ನ್ಯೂಜಿಲೆಂಡ್ ವಿರುದ್ಧದ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ನೀಡಿದ ವಿರಾಟ್ ಕೊಹ್ಲಿಯ ಪರವಾಗಿ ಗೌತಮ್ ಗಂಭೀರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭವಿಷ್ಯ ವಿಶ್ವ ಕ್ರಿಕೆಟ್ನಲ್ಲಿ ಕೊಹ್ಲಿಯಷ್ಟು ಚೇಸಿಂಗ್ ಮಾಸ್ಟರ್ ಬೇರೆ ಮತ್ತೊಬ್ಬರನ್ನು ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಹಿಂದೆ ಬಾಂಗ್ಲಾದೇಶದ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಸೆಂಚುರಿ ಹೊಡೆದಾಗ ಸೆಲ್ಫಿಶ್ ಅಂತ ಇದೇ ಗೌತಮ್ ಗಂಭೀರ್ ಆರೋಪಿಸಿದರು. ಈಗ ಸೆಂಚುರಿ ಮಾಡದೆ ವಿರಾಟ್ ಕೊಹ್ಲಿ ಔಟ್ ಆಯ್ತಿದ್ದಂಗೆ ವಿರಾಟ್ ಕೊಹ್ಲಿಯಷ್ಟು ಬೆಸ್ಟ್ ಚೇಸರ್ ಯಾರೂ ಇಲ್ಲ, ಅವರಂಥ ಫಿನಿಷರ್ ಯಾರೂ ಇಲ್ಲ, ಆತನಿಗಿಂತ ಉತ್ತಮ ಫಿನಿಷರ್ ಇರಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಅಂದರೆ ನ್ಯೂಜಿಲೆಂಡ್ ಹಿಡಿದ 274 ರನ್ ಗುರಿಯನ್ನು ಬೆನ್ನತ್ತಿದ್ದ ಭಾರತ ಆರಂಭದಲ್ಲಿ ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಇಂಥ ಸಂದರ್ಭದಲ್ಲಿ ದಿಟ್ಟ ಹೋರಾಟವನ್ನು ನೀಡಿದಂಥ ವಿರಾಟ್ ಕೊಹ್ಲಿ ಗೆಲುವನ್ನು ತಂದುಕೊಟ್ಟರು. ಶತಕ ಮಿಸ್ ಆಯಿತು, ಆದರೂ ಅವರ ದಿಟ್ಟ ಹೋರಾಟವನ್ನು ಮರೆಯೋಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಗೌತಮ್ ಗಂಭೀರ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಆಯ್ತಿದ್ದಂಗೆ ಉಲ್ಟಾ ಹೊಡೆದು ವಿಶ್ವ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿಯಷ್ಟು ಬೆಸ್ಟ್ ಫಿನಿಷರ್ ಮತ್ತೊಬ್ಬರು ಇರೋಕ್ಕೆ ಸಾಧ್ಯ ಇಲ್ಲ.